ಹಾಯ್ ಗೈಸ್, ನಮಸ್ತೆ. ವೆಲ್ಕಮ್ ಟು ಮೈ ಚಾನಲ್ ಸೊಲ್ಯೂಷನ್ ಫಾರ್ ಸಕ್ಸಸ್. ಟೆಕ್ ನ್ಯೂಸ್ ಎಪಿಸೋಡ್ 245 ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಟೆಕ್ ನ್ಯೂಸ್ ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ ಒನ್ ಪ್ಲಸ್ ಇಂದ. ಒನ್ ಪ್ಲಸ್ Y1S ಪ್ರೊ ಈ ಟಿವಿನ ನಿನ್ನೆ ನಮ್ಮ ಇಂಡಿಯಾದಲ್ಲಿ ಆದ್ರೆ ಲಾಂಚ್ ಮಾಡಿದ್ದಾರೆ. ಈಗಾಗಲೇ ಒನ್ ಪ್ಲಸ್ ಅವರು Y1S ಲೈನ್ಅಪ್ ಅಲ್ಲಿ ಎರಡು ಟಿವಿಸ್ ನ ಲಾಂಚ್ ಮಾಡಿದ್ರು, Y1S Y1S ಎಡ್ಜ್ ಅಂತ ಹೇಳ್ಬಿಟ್ಟು. ಇವಾಗ ಪ್ರೋ ಮಾಡೆಲ್ ನ ನಮ್ಮ ಇಂಡಿಯಾದಲ್ಲಿ ಆದ್ರೆ ಲಾಂಚ್ ಮಾಡಿದ್ದಾರೆ. ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು ನಮಗೆ 43 ಇಂಚಸ್ ಇರುತ್ತೆ, 4K ರೆಸಲ್ಯೂಷನ್ ಇಂದ ಬರುತ್ತೆ, HDR 10 ಪ್ಲಸ್ ಗೆ ಸಪೋರ್ಟ್ ಮಾಡುತ್ತೆ, 24 ವಾಟ್ ಸ್ಪೀಕರ್ಸ್ ನ ಯೂಸ್ ಮಾಡಿದ್ದಾರೆ. ಆಂಡ್ರಾಯ್ಡ್ 10 ಇಂದ ಈ ಒಂದು ಟಿವಿ ಔಟ್ ಆಫ್ ಬಾಕ್ಸ್ ಆದ್ರೆ ಆಗುತ್ತೆ, ತುಂಬಾ ಒಳ್ಳೆ ಟಿವಿ ಅಂತಾನೆ ಹೇಳ್ಬೋದು. ಈ ಟಿವಿ ಪ್ರೈಸ್ ನೋಡ್ಕೊಂಡ್ರೆ 29,999 ಆದ್ರೆ ಇಟ್ಟಿದ್ದಾರೆ. ಸೊ HDFC ಕಾರ್ಡ್ ನ ನೀವೇನಾದ್ರೂ ಯೂಸ್ ಮಾಡಿದ್ರೆ 2,000 ರೂಪಾಯಿ ಡಿಸ್ಕೌಂಟ್ ಆದ್ರೆ ಸಿಗುತ್ತೆ, ಅವಾಗ ನಿಮಗೆ ಒಂದು 27,000ಕ್ಕೆ ಈ ಒಂದು ಟಿವಿ ಆದ್ರೆ ಸಿಗುತ್ತೆ. ನಿನ್ನೆಯಿಂದಾನೆ ಈ ಟಿವಿನ ಅಮೆಝಾನ್ ಅಲ್ಲಿ ಹಾಗೆ ಬಂದ್ಬಿಟ್ಟು ಒನ್ ಪ್ಲಸ್ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಸೇಲ್ ಆದ್ರೆ ತಂದಿದ್ದಾರೆ. ಯಾರಾದ್ರೂ 30,000ದೊಳಗೆ 43 ಇಂಚಸ್ ಟಿವಿ ನೋಡ್ತಾ ಇದ್ರೆ ಆರಾಮಾಗಿ ಈ ಒಂದು ಟಿವಿ ಆದ್ರೆ ತಗೊಳ್ಳಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಟಾಟಾ ಕಂಪನಿಯವರು ನಿನ್ನೆ ನಮ್ಮ ಇಂಡಿಯಾದಲ್ಲಿ ಇಂಡಿಯಾಸ್ ಫಸ್ಟ್ ಸೂಪರ್ ಆಪ್ ನ ಲಾಂಚ್ ಆದ್ರೆ ಮಾಡಿದ್ದಾರೆ, ಟಾಟಾ ನಿಯೋ ಅಂತ ಹೇಳ್ಬಿಟ್ಟು. ಈ ಒಂದು ಆಪ್ ಅಲ್ಲೇ ನಿಮಗೆ ಶಾಪಿಂಗ್, ಟ್ರಾವೆಲ್, ಪೇಮೆಂಟ್ಸ್ ಈ ರೀತಿಯಾಗಿ ಎಲ್ಲ ಡೆಸ್ಟಿನೇಷನ್ ಕೂಡ ಈ ಒಂದು ಆಪ್ ಅಲ್ಲಿ ಆದ್ರೆ ಇರುತ್ತೆ. ಇವಾಗ ಟಾಟಾ ಕಂಪನಿಯವರು ಟಾಟಾ ಪೇ UPI ಪೇಮೆಂಟ್ಸ್ ಮೇಲೆ ಟೆಸ್ಟಿಂಗ್ ಆದ್ರೆ ಮಾಡ್ತಾ ಇದಾರೆ, ಅತಿ ಶೀಘ್ರದಲ್ಲಿ ಇವರು ಕೂಡ ಲಾಂಚ್ ಆದ್ರೆ ಮಾಡ್ತಾರೆ. ಈ ಒಂದು ಆಪ್ ಅಲ್ಲಿ ನೀವು ಏನ್ ಪರ್ಚೇಸ್ ಮಾಡಿದ್ರು ಕೂಡ ನಿಮಗೆ ಕಾಯಿನ್ಸ್ ಆದ್ರೆ ಸಿಗುತ್ತೆ, ಅಂದ್ರೆ ರಿವಾರ್ಡ್ ರೂಪದಲ್ಲಿ ಆದ್ರೆ ಸಿಗುತ್ತೆ. ಇವಾಗ ಫ್ಲಿಪ್ಕಾರ್ಟ್ ಅಲ್ಲಿ ನಾವೇನ್ ಪರ್ಚೇಸ್ ಮಾಡಿದ್ರು ಕೂಡ ಫ್ಲಿಪ್ಕಾರ್ಟ್ ರಿವಾರ್ಡ್ಸ್ ಅಂತ ಹೇಳ್ಬಿಟ್ಟು ಕಾಯಿನ್ಸ್ ಸಿಗುತ್ತಲ್ಲ, ಸೇಮ್ ಅದೇ ರೀತಿ ಈ ಆಪ್ ಅಲ್ಲಿ ನೀವೇನ್ ಪರ್ಚೇಸ್ ಮಾಡಿದ್ರು ಕೂಡ ನಿಮಗೆ ರಿವಾರ್ಡ್ಸ್ ರೂಪದಲ್ಲಿ ಒಂದ್ ಸ್ವಲ್ಪ ಕಾಯಿನ್ಸ್ ಆದ್ರೆ ಸಿಗುತ್ತೆ. ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಶಾಪಿಂಗ್ ಮಾಡಿದಾಗ ಆ ಒಂದು ಕಾಯಿನ್ಸ್ ಯೂಸ್ ಆದ್ರೆ ಆಗುತ್ತೆ. ಈ ಆಪ್ ನ ಇವಾಗ ಆಂಡ್ರಾಯ್ಡ್ ಹಾಗೆ ಬಂದ್ಬಿಟ್ಟು iOS ಎರಡು ಡಿವೈಸ್ ಗೂ ಕೂಡ ಸಪೋರ್ಟ್ ಆಗೋ ರೀತಿ ಈ ಒಂದು ಆಪ್ ನ ಆದ್ರೆ ತಂದಿದ್ದಾರೆ. ಯಾರಾದ್ರೂ ಇನ್ಸ್ಟಾಲ್ ಮಾಡ್ಕೋಬೇಕು ಅಂದ್ರೆ ಇನ್ಸ್ಟಾಲ್ ಆದ್ರೆ ಮಾಡ್ಕೊಳ್ಳಿ, ಒಂದ್ಸಲ ಟ್ರೈ ಮಾಡಬಹುದು. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ರಿಯಲ್ಮಿ ಇಂದ Realme 9 Pro Plus ಈ ಮೊಬೈಲ್ ಅಲ್ಲಿ ಫ್ರೀ ಫೈರ್ ಸ್ಪೆಷಲ್ ಎಡಿಷನ್ ತರ್ತಾರೆ ಅಂತ ನಿನ್ನೆ ಟೆಕ್ ನ್ಯೂಸ್ ಅಲ್ಲಿ ಮಾತಾಡಿದ್ವಲ್ಲ. ಇವಾಗ ಈ ಮೊಬೈಲ್ ನ April 12 ಥೈಲ್ಯಾಂಡ್ ಅಲ್ಲಿ ಆದ್ರೆ ಲಾಂಚ್ ಮಾಡ್ತಾ ಇದಾರೆ. ನಿಮಗೆ ಸ್ಪೆಸಿಫಿಕೇಶನ್ಸ್ ಪರವಾಗಿ 1% ಕೂಡ ಚೇಂಜಸ್ ಇರೋದಿಲ್ಲ, ಜಸ್ಟ್ ನಿಮಗೆ ಮೊಬೈಲ್ ಕಲರ್ ಹಾಗೆ ಬಂದ್ಬಿಟ್ಟು ಡಿಸೈನ್ ಅಲ್ಲಿ ಒಂದ್ ಸ್ವಲ್ಪ ನಿಮಗೆ ಚೇಂಜಸ್ ಆದ್ರೆ ಇರುತ್ತೆ. ಫ್ರೀ ಫೈರ್ ಸ್ಪೆಷಲ್ ಎಡಿಷನ್ ಅಂತ ಹೇಳ್ಕೊಳಂಗೇನಿಲ್ಲ, ಆ ರೀತಿಯಾಗಿ ಏನಷ್ಟು ಡಿಫ್ರೆಂಟ್ ಆಗಿ ಡಿಸೈನ್ ಏನ್ ಮಾಡಿಲ್ಲ, ನಾರ್ಮಲ್ ಆಗಿ ಡಿಸೈನ್ ಆದ್ರೆ ಮಾಡಿದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದೀರಲ್ಲ, ಸೊ ಈ ರೀತಿಯಾಗಿ ನಮಗೆ ಫ್ರೀ ಫೈರ್ ಸ್ಪೆಷಲ್ ಎಡಿಷನ್ ಆದ್ರೆ ಬರುತ್ತೆ, ಅದು ಕೂಡ ಲಿಮಿಟೆಡ್ ಎಡಿಷನ್ ಅಂತ ಕರೀತಾ ಇದಾರೆ. ಸೊ ನೋಡೋಣ ಈ ಮೊಬೈಲ್ ನ ನಮ್ಮ ಇಂಡಿಯಾದಲ್ಲಿ ಯಾವಾಗ ಲಾಂಚ್ ಮಾಡ್ತಾರೆ ಅಂತ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ವಿವೋ ಇಂದ Vivo X Fold ವಿವೋ ಕಡೆಯಿಂದ ಬರ್ತಾ ಇರೋ ಫಸ್ಟ್ ಫೋಲ್ಡಬಲ್ ಫೋನ್ ಅಂತಾನೆ ಹೇಳ್ಬೋದು. ಈ ಫೋಲ್ಡಬಲ್ ಫೋನ್ ನ April 11 ಚೈನಾದಲ್ಲಿ ಲಾಂಚ್ ಮಾಡ್ತಿದ್ದಾರೆ. ಇನ್ನ ಲಾಂಚ್ ಮಾಡೋದಕ್ಕಿಂತ ಮುಂಚೆನೆ ಈ ಮೊಬೈಲ್ ಗೆ ಸಂಬಂಧಪಟ್ಟ ಪ್ರೈಸ್ ಡೀಟೇಲ್ಸ್ ಆದ್ರೆ ಹೊರಗ್ ಬಂದಿದೆ. ಆನ್ಲೈನ್ ನ ಪ್ರೆಸೆಂಟೇಷನ್ ಪ್ರಾಕ್ಟೀಸ್ ಅಲ್ಲಿ ಈ ಒಂದು ಡೀಟೇಲ್ಸ್ ಆದ್ರೆ ಹೊರಗ್ ಬಂದಿದೆ. ಹತ್ರ 1,42,000ಕ್ಕೆ ಈ ಒಂದು ಫೋಲ್ಡಬಲ್ ಫೋನ್ ನ ಲಾಂಚ್ ಆದ್ರೆ ಮಾಡ್ತಿದ್ದಾರೆ. ಸ್ಯಾಮ್ಸಂಗ್ ಅವರ ಇನ್ನೂ ಆ ರೇಂಜ್ ವರ್ಗೂ ಹೋಗಿಲ್ಲ, ಈಗಾಗಲೇ ವಿವೊ ಕಂಪನಿಯವರು ಹತ್ರ 1,42,000ಕ್ಕೆ ಆದ್ರೆ ಹೋಗಿದ್ದಾರೆ. ಇನ್ನು ಈ ಫೋಲ್ಡಬಲ್ ಫೋನ್ ನ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ರೆ ಏನಿಲ್ಲ ಅಂದ್ರೂ ಕೂಡ 1,5 ಲಕ್ಷಕ್ಕೆ ಮುಟ್ಟಿಸ್ತಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಜಪಾನ್ ಇಂದ. ಜಪಾನ್ ಅಲ್ಲಿ ಬಹುಬುಟ್ಟೆ ಅನ್ನೋ ಕಂಪನಿಯವರು ಎಲೆಕ್ಟ್ರಿಕಲ್ ಗೇಮಿಂಗ್ ಬೆಡ್ ನ ಲಾಂಚ್ ಆದ್ರೆ ಮಾಡಿದ್ದಾರೆ. ಪ್ರೈಸ್ ನಮಗೆ ಒಂದು 35,000ವರೆಗೂ ಆದ್ರೆ ಇಟ್ಟಿದ್ದಾರೆ. ಈ ಬೆಡ್ ನಮಗೆ ರಿಮೋಟ್ ಕಂಟ್ರೋಲ್ ಸಪೋರ್ಟ್ ಕೂಡ ಮಾಡುತ್ತೆ. ಈ ರಿಮೋಟ್ ನ ಯೂಸ್ ಮಾಡಿಕೊಂಡು ನೀವು 60 ಡಿಗ್ರಿ ವರೆಗೂ ಹೆಡ್ ಪಾರ್ಟ್ ನ ಲಿಫ್ಟ್ ಮಾಡಬಹುದು, ಹಾಗೆ ಬಂದ್ಬಿಟ್ಟು ನೀ ಪಾರ್ಟ್ ನ 35 ಡಿಗ್ರಿ ವರೆಗೂ ಲಿಫ್ಟ್ ಆದ್ರೆ ಮಾಡಬಹುದು. ಮಲ್ಕೊಂಡು ಗೇಮ್ ಆಡೋದಕ್ಕೋಸ್ಕರ ಈ ಒಂದು ಬೆಡ್ ನ ಡಿಸೈನ್ ಆದ್ರೆ ಮಾಡಿದ್ದಾರೆ. ಈ ಬೆಡ್ ನ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಾರೆ, ಯಾವ್ದೋ ಇನ್ಫಾರ್ಮೇಶನ್ ಆದ್ರೆ ಹೊರಗ್ ಬಂದಿಲ್ಲ. ಇವಾಗ ಈ ಬೆಡ್ ನ ಜಪಾನ್ ಅಲ್ಲಿ ಲಾಂಚ್ ಆದ್ರೆ ಮಾಡಿದ್ದಾರೆ. ಸೊ ನೋಡೋಣಂತೆ ಈ ಬೆಡ್ ನ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಾರ ಅಂತ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ KGF ಇಂದ. KGF ವರ್ಸ್ ನಿನ್ನೆಯಿಂದ ಸ್ಟಾರ್ಟ್ ಆದ್ರೆ ಆಗಿದೆ. KGF ಗೆ ಸಂಬಂಧಪಟ್ಟ NFTs ನ ನೀವು ಇಲ್ಲಿ ಕೊಂಡ್ಕೋಬಹುದು. ಎಲ್ಡೋರಾಡೋ ಬುಕ್ ನ ನೀವು ಟೋಕನ್ ರೂಪದಲ್ಲಿ ಪರ್ಚೇಸ್ ಮಾಡಬಹುದು. ಈ ಬುಕ್ ನ ಪರ್ಚೇಸ್ ಮಾಡಬೇಕು ಅಂದ್ರೆ ಫಸ್ಟ್ ನೀವು ಮೆಟಾಮಾಸ್ಕ್ ಅನ್ನೋ ಒಂದು ಆಪ್ ನ ಇನ್ಸ್ಟಾಲ್ ಮಾಡ್ಕೋಬೇಕು, ಹಾಗೆ ಬಂದ್ಬಿಟ್ಟು ಕ್ರಿಪ್ಟೋ ವ್ಯಾಲೆಟ್ ಅಲ್ಲಿ ಮನಿನ ಆಡ್ ಮಾಡ್ಕೋಬೇಕು. ಆಮೇಲೆ ನೀವು ಈ ಒಂದು ಬುಕ್ ನ ಪರ್ಚೇಸ್ ಆದ್ರೆ ಮಾಡಬಹುದು. ಈ ಬುಕ್ ನ ಪರ್ಚೇಸ್ ಮಾಡಿದ್ದಾದ್ಮೇಲೆ ನಿಮಗೆ KGF ಯಶ್ ಅವತಾರ್ಸ್ ಆದ್ರೆ ಸಿಗುತ್ತೆ. ನೋಡೋದಕ್ಕೆ ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಡಿಸೈನ್ ಆದ್ರೆ ಮಾಡಿದ್ದಾರೆ. ರಾಕಿ ಮುಂಬೈ, ರಾಕಿ ನರಾಚಿ, ರಾಕಿ ತುಫಾನ್ ಈ ರೀತಿಯಾಗಿ 4 ರಿಂದ 5 ಅವತಾರ್ಸ್ ನ ಇವರಲ್ಲಿ ರಿಲೀಸ್ ಆದ್ರೆ ಮಾಡಿದ್ದಾರೆ. ಹುಷಾರಾಗಿ ನೋಡಿ ತಗೊಳ್ಳಿ, ಸುಮ್ನೆ ವೇಸ್ಟ್, ನಿಮಗೆ 1 ರೂಪಾಯಿ ಉಪಯೋಗನೂ ಕೂಡ ಇರೋದಿಲ್ಲ. ಏನಂದ್ರೆ ಯಶ್ ಫ್ಯಾನ್ಸ್ ನಾವು KGF ಗೋಸ್ಕರ ತುಂಬಾ ವರ್ಷದಿಂದ ವೇಟ್ ಮಾಡ್ತಾ ಇದೀವಿ. ಸೊ ನಾವು ಈ ಅವತಾರ್ಸ್ ನ ತಗೊಂತೀವಿ ಅಂದ್ರೆ ಸೊ ದುಡ್ಡು ಕೊಟ್ಟು ತಗೊಳ್ಳಿ, ಇಲ್ಲಾಂದ್ರೆ ಸುಮ್ನೆ ದುಡ್ಡು ವೇಸ್ಟ್ ಮಾಡ್ಕೊಳೋದಿಕ್ಕಾದ್ರೆ ಹೋಗ್ಬೇಡ್ರಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Realme ಇಂದ. Realme ಕಂಪನಿಯವರು ನಿನ್ನೆ ನಮ್ಮ ಇಂಡಿಯಾದಲ್ಲಿ ತುಂಬಾ ಪ್ರಾಡಕ್ಟ್ಸ್ ನ ಲಾಂಚ್ ಆದ್ರೆ ಮಾಡಿದ್ದಾರೆ. 2 ಮೊಬೈಲ್, 1 ಲ್ಯಾಪ್ಟಾಪ್, ಹಾಗೆ ಬಂದ್ಬಿಟ್ಟು 1 ಇಯರ್ಬಡ್ಸ್, 1 TV ಸ್ಟಿಕ್ ನ ಲಾಂಚ್ ಆದ್ರೆ ಮಾಡಿದ್ದಾರೆ. ಈ ಎಲ್ಲಾ ಪ್ರಾಡಕ್ಟ್ಸ್ ಬಗ್ಗೆನೂ ಕೂಡ ಇವತ್ ನಾವಾದ್ರೆ ಮಾತಾಡೋಣಂತೆ. ಸೊ ಫಸ್ಟ್ Realme GT 2 Pro ಈ ಮೊಬೈಲ್ ಗೋಸ್ಕರ ತುಂಬಾ ದಿವಸದಿಂದ ತುಂಬಾ ಜನ ವೇಟ್ ಮಾಡ್ತಾ ಇದ್ದೀರಾ. ಈ ಮೊಬೈಲ್ ಸ್ಪೆಸಿಫಿಕೇಶನ್ಸ್ ನೋಡ್ಕೊಂಡ್ರೆ ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು 6.7 ಇಂಚಸ್, 2K MOLED ಡಿಸ್ಪ್ಲೇ ಇಂದ ಬರುತ್ತೆ, 120Hz ರಿಫ್ರೆಶ್ ರೇಟ್ ಆದ್ರೆ ಸಪೋರ್ಟ್ ಮಾಡುತ್ತೆ. 2K ರೆಸೊಲ್ಯೂಷನ್ ಡಿಸ್ಪ್ಲೇ ಆದ್ರೆ ಯೂಸ್ ಮಾಡಿದ್ದಾರೆ. ಇನ್ನ ಇದರಲ್ಲಿ ಪ್ಲಸ್ ಏನು ಅಂದ್ರೆ ನಿಮಗೆ LTPO 2.0 ಡಿಸ್ಪ್ಲೇ ನ ಯೂಸ್ ಮಾಡಿದ್ದಾರೆ. ಇದರಿಂದ ನಿಮಗೆ ಏನ್ ಯೂಸ್ ಆಗುತ್ತೆ ಅಂದ್ರೆ 0 to 120Hz ಶಿಫ್ಟ್ ಆಗ್ತಾ ಇರುತ್ತೆ. ಇವಾಗ ನೀವು ಗೇಮ್ ಮಾಡ್ತಾ ಇದ್ದೀರಾ
ಇದ್ದಾರೆ. ಇನ್ನು ಕ್ಯಾಮ್ರಾ ವಿಷಯ ಬಂದ್ರೆ ರೈಟ್ ಸೈಡ್ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟ್ಅಪ್ ಇರುತ್ತೆ, ಮೈನ್ ಕ್ಯಾಮ್ರಾ 15 megapixel, ಸೋನಿ IMX766 ಸೆನ್ಸರ್ ನಾದ್ರ ಯೂಸ್ ಮಾಡಿದ್ದಾರೆ. ಸೆಕೆಂಡರಿ ಕ್ಯಾಮ್ರಾ 50 megapixel ವೈಡ್ ಆಂಗಲ್ ಸೆನ್ಸರ್, ಥರ್ಡ್ ಕ್ಯಾಮ್ರಾ 2 megapixel ಮ್ಯಾಕ್ರೋ ಸೆನ್ಸರ್, ಫ್ರಂಟ್ ಕ್ಯಾಮ್ರಾ 32 megapixel ಇರುತ್ತೆ, ಆಂಡ್ರಾಯ್ಡ್ 12 ಇಂದ ಬರುತ್ತೆ. ಬ್ಯಾಟರಿ ನೋಡ್ಕೊಂಡ್ರೆ 5000 mAh ಬ್ಯಾಟರಿ ಇರುತ್ತೆ, 65W ಫಾಸ್ಟ್ ಚಾರ್ಜರ್ ಆದ್ರೆ ಸಪೋರ್ಟ್ ಮಾಡುತ್ತೆ. ಇನ್ನು ಈ ಮೊಬೈಲ್ ಅಲ್ಲಿ ಸ್ಪೆಷಲ್ ಏನು ಅಂದ್ರೆ ನಿಮಗೆ ಫಿಶ್ ಐ ಆಪ್ಷನ್ ಆದ್ರೆ ಇರುತ್ತೆ, ಅಂದ್ರೆ ನೀವು ರೌಂಡ್ ಶೇಪ್ ಅಲ್ಲಿ ಫೋಟೋಸ್ ನ ಕ್ಯಾಪ್ಚರ್ ಆದ್ರೆ ಮಾಡಬಹುದು. ಹಾಗೆ ಬಂದ್ಬಿಟ್ಟು 8K ರೆಸೊಲ್ಯೂಷನ್ ಅಲ್ಲಿ ನೀವು ವಿಡಿಯೋನ ರೆಕಾರ್ಡ್ ಮಾಡಬಹುದು, ಬ್ಯಾಕ್ ಕ್ಯಾಮ್ರಾಸ್ ಯೂಸ್ ಮಾಡಿ. ಫ್ರಂಟ್ ಕ್ಯಾಮ್ರಾ ಯೂಸ್ ಮಾಡಿ 1080p ವರೆಗೂ ನೀವು ವಿಡಿಯೋಸ್ ನ ರೆಕಾರ್ಡ್ ಆದ್ರೆ ಮಾಡಬಹುದು. ಇದರಲ್ಲಿ ಇಂಡಸ್ಟ್ರಿ ಫಸ್ಟ್ ಬಯೋ ಬೇಸ್ಡ್ ಪಾಲಿಮರ್ ನ ಯೂಸ್ ಮಾಡಿದ್ದಾರೆ. ಪೇಪರ್ ಲೈಕ್ ಡಿಸೈನ್ ಆದ್ರೆ ಇರುತ್ತೆ ಬ್ಯಾಕ್ ಸೈಡ್ ನಿಮಗೆ, ಸೊ ಹಿಂದೆಗಡೆ ನೀವು ಮೊಬೈಲ್ ಮುಟ್ಟಾಗೂ ಕೂಡ ಪೇಪರ್ ಮುಟ್ಟದಂಗೆ ಇರುತ್ತೆ, ಆ ರೀತಿಯಾಗಿ ಡಿಸೈನ್ ಆದ್ರೆ ಮಾಡಿರ್ತಾರೆ. ನಮಗೆ ಇದು 2 ಕಲರ್ಸ್ ಇಂದ ಆದ್ರೆ ಬರುತ್ತೆ, ಪೇಪರ್ ಗ್ರೀನ್ ಹಾಗೆ ಬಂದ್ಬಿಟ್ಟು ಪೇಪರ್ ವೈಟ್ ಅಂತ ಹೇಳ್ಬಿಟ್ಟು. ಇನ್ನು ಈ ಮೊಬೈಲ್ ಪ್ರೈಸ್ ನೋಡ್ಕೊಂಡ್ರೆ 8GB 128GB 49999, 12GB 256GB 57999 ಆದ್ರೆ ಇಟ್ಟಿದ್ದಾರೆ. ನೀವು HDFC ಕಾರ್ಡ್ ನ ಯೂಸ್ ಮಾಡಿದ್ರೆ 5000 rupees ಡಿಸ್ಕೌಂಟ್ ಸಿಗುತ್ತೆ. ಹಾಗೆ ಬಂದ್ಬಿಟ್ಟು ರಿಯಲ್ಮಿ ವಾಚ್ ಎಸ್ ನ ಫ್ರೀ ಆದ್ರೆ ಕೊಡ್ತಾರೆ ಯಾರ್ಯಾರೆಲ್ಲ ಈ ಮೊಬೈಲ್ ನ ತಗೊಂತಾರೋ ಅವರಿಗೆ. ಆದ್ರೆ ಯಾವಾಗಿಂದ ಬರೀ ಪ್ರೀ ಬುಕ್ ಮಾಡ್ಕೊಂಡಿರೋರಿಗೆ ಕೊಡ್ತಾರ ಅಥವಾ ಏನಾದ್ರೂ ಎಲ್ಲಾರ್ಗೂ ಕೊಡ್ತಾರೋ ಯಾವ್ದೇ ಇನ್ಫಾರ್ಮೇಶನ್ ಆದ್ರೆ ಹೊರಗೆ ಬಂದಿಲ್ಲ. ಒಟ್ಟು ಒಂದು ವಾಚ್ ನ ಫ್ರೀ ಕೊಡ್ತೀವಿ ಅಂತ ಹೇಳ್ಬಿಟ್ಟು ರಿಯಲ್ಮಿ ಅವರಾದ್ರೆ ಹೇಳ್ತಾ ಇದ್ದಾರೆ. ಪ್ರೈಸ್ ಒಂದ್ ಸ್ವಲ್ಪ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. ಇವರೊಂದು 40,000 ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ಅದತ್ರ 50,000 ಈ ಒಂದು ಮೊಬೈಲ್ ನ ಲಾಂಚ್ ಆದ್ರೆ ಮಾಡಿದ್ದಾರೆ. April 14 ತಾರೀಕಿಂದ ಈ ಮೊಬೈಲ್ ನ ಫ್ಲಿಪ್ಕಾರ್ಟ್ ಅಲ್ಲಿ ಹಾಗೆ ಬಂದ್ಬಿಟ್ಟು ರಿಯಲ್ಮಿ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಸೇಲ್ ಗಾದ್ರೆ ತರ್ತಿದ್ದಾರೆ ಫಸ್ಟ್ ಸೇಲ್ ಗೆ. ಯಾರಾದ್ರೂ ಈ ಮೊಬೈಲ್ ನ ತಗೋಬೇಕು ಫ್ಲಾಗ್ಶಿಪ್ ಮೊಬೈಲ್ ಅಂತ ಇದ್ರೆ ಆರಾಮಾಗಿ ತಗೊಳ್ಳಿ. ಸೊ ಒನ್ ಪ್ಲಸ್ ಗೆ ಕಂಪೇರ್ ಮಾಡ್ಕೊಂಡು ನೋಡಿದ್ರೆ ಈ ಮೊಬೈಲ್ ತುಂಬಾನೇ ಬೆಟರ್ ಆಗಿರುತ್ತೆ. ಇನ್ನು ಇದೇ ಲಾಂಚ್ ಇವೆಂಟ್ ಅಲ್ಲಿ ರಿಯಲ್ಮಿ ಅವರು ರಿಯಲ್ಮಿ 9 4G ಈ ಮೊಬೈಲ್ ನು ಕೂಡ ಲಾಂಚ್ ಆದ್ರೆ ಮಾಡಿದ್ದಾರೆ. ಎಲ್ಲರೂ 5G ಫೋನ್ಸ್ ನ ಲಾಂಚ್ ಮಾಡ್ತಾ ಇದ್ರೆ ಈವಾಗ ಇವರು 4G ಮೊಬೈಲ್ ನ ಲಾಂಚ್ ಆದ್ರೆ ಮಾಡಿದ್ದಾರೆ. ಈ ಮೊಬೈಲ್ ಸ್ಪೆಸಿಫಿಕೇಶನ್ಸ್ ನೋಡ್ಕೊಂಡ್ರೆ ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು 6.4 inches ಫುಲ್ ಎಚ್ ಡಿ ಪ್ಲಸ್ MOLED ಡಿಸ್ಪ್ಲೇ ಇಂದ ಬರುತ್ತೆ. 90Hz ರಿಫ್ರೆಶ್ ರೇಟ್ ಆದ್ರೆ ಸಪೋರ್ಟ್ ಮಾಡುತ್ತೆ. ಸ್ಟೋರೇಜ್ ನೋಡ್ಕೊಂಡ್ರೆ 128GB ಇರುತ್ತೆ, ರ್ಯಾಮ್ ನೋಡ್ಕೊಂಡ್ರೆ 8GB ಇರುತ್ತೆ. ಇನ್ನು ಇದ್ರಲ್ಲಿ ಯೂಸ್ ಮಾಡಿರೋ ಪ್ರೊಸೆಸರ್ ಬಂದ್ಬಿಟ್ಟು ಸ್ನಾಪ್ ಡ್ರಾಗನ್ 680 ಈ ಪ್ರೊಸೆಸರ್ ಆದ್ರೆ ಯೂಸ್ ಮಾಡಿದ್ದಾರೆ. ಈ ಪ್ರೊಸೆಸರ್ ನಿಮಗೆ 4G ಆದ್ರೆ ಸಪೋರ್ಟ್ ಮಾಡುತ್ತೆ. ಇನ್ನು ಕ್ಯಾಮ್ರಾ ವಿಷಯ ಬಂದ್ರೆ ರೈಟ್ ಸೈಡ್ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟ್ಅಪ್ ಇರುತ್ತೆ, ಮೇನ್ ಕ್ಯಾಮ್ರಾ 108MP, ಸೆಕೆಂಡರಿ ಕ್ಯಾಮ್ರಾ 8MP ವೈಡ್ ಆಂಗಲ್ ಸೆನ್ಸರ್, ಥರ್ಡ್ ಕ್ಯಾಮ್ರಾ 2MP ಡೆಪ್ತ್ ಸೆನ್ಸರ್, ಫ್ರಂಟ್ ಕ್ಯಾಮ್ರಾ 16MP ಇರುತ್ತೆ, ಆಂಡ್ರಾಯ್ಡ್ 12 ಇಂದ ಬರುತ್ತೆ. ಬ್ಯಾಟರಿ ನೋಡ್ಕೊಂಡ್ರೆ 5000 mAh ಬ್ಯಾಟರಿ ಇರುತ್ತೆ, 33W ಫಾಸ್ಟ್ ಚಾರ್ಜರ್ ಆದ್ರೆ ಸಪೋರ್ಟ್ ಮಾಡುತ್ತೆ. ಇನ್ನು ಈ ಮೊಬೈಲ್ ಪ್ರೈಸ್ ನೋಡ್ಕೊಂಡ್ರೆ 6GB 128GB 17999, 8GB 128GB 17999 ಆದ್ರೆ ಇಟ್ಟಿದ್ದಾರೆ. HDFC ಕಾರ್ಡ್ ನ ಯೂಸ್ ಮಾಡಿದ್ರೆ 2000 rupees ಡಿಸ್ಕೌಂಟ್ ಆದ್ರೆ ಸಿಗುತ್ತೆ. April 12 ಈ ಮೊಬೈಲ್ ನ ಫ್ಲಿಪ್ಕಾರ್ಟ್ ಅಲ್ಲಿ ಹಾಗೆ ಬಂದ್ಬಿಟ್ಟು ರಿಯಲ್ಮಿ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಸೇಲ್ ಆದ್ರೆ ತರ್ತಿದ್ದಾರೆ. 20,000 17,000 4G ಮೊಬೈಲ್ಗೆ ಅಂದ್ರೆ ವೇಸ್ಟ್ ಅಂತಾನೆ ಹೇಳ್ತೀನಿ, ಯಾಕೆಂದ್ರೆ ನಮಗೆ ಅದೇ ಪ್ರೈಸ್ ಸೆಗ್ಮೆಂಟ್ ಅಲ್ಲಿ 5G ಫೋನ್ಸ್ ಆದ್ರೆ ಸಿಗುತ್ತೆ. ಹಾಗೆ ರಿಯಲ್ಮಿ ಅವರು ರಿಯಲ್ಮಿ ಬುಕ್ ಲ್ಯಾಪ್ಟಾಪ್ ನು ಕೂಡ ಲಾಂಚ್ ಆದ್ರೆ ಮಾಡಿದ್ದಾರೆ. ಈ ಲ್ಯಾಪ್ಟಾಪ್ ಸ್ಪೆಸಿಫಿಕೇಶನ್ಸ್ ನೋಡ್ಕೊಂಡ್ರೆ 2K ಫುಲ್ ವಿಷನ್ ಡಿಸ್ಪ್ಲೇನ ಯೂಸ್ ಮಾಡಿದ್ದಾರೆ, 11th generation ಇಂಟೆಲ್ ಕೋರ್ i5H35 ಪ್ರೊಸೆಸರ್ ಆದ್ರೆ ಯೂಸ್ ಮಾಡಿದ್ದಾರೆ. ಎಚ್ ಸೀರೀಸ್ ರೀಸೆಂಟ್ ಆಗಿ ಇಂಟೆಲ್ ಕಂಪನಿ ಅವರು ಲಾಂಚ್ ಆದ್ರೆ ಮಾಡಿದ್ರು ಆ ಒಂದು ಪ್ರೊಸೆಸರ್ ನ ಇದರಲ್ಲಿ ಯೂಸ್ ಆದ್ರೆ ಮಾಡಿದ್ದಾರೆ. ಒಂದ್ ಸಲ ಚಾರ್ಜ್ ಮಾಡಿದ್ರೆ ಅಪ್ ಟು 12 hours ವರೆಗೂ ಬ್ಯಾಟರಿ ಲೈಫ್ ಬರುತ್ತೆ ಅಂತ ಹೇಳ್ಬಿಟ್ಟು ರಿಯಲ್ಮಿ ಅವರಾದ್ರೆ ಹೇಳ್ತಿದ್ದಾರೆ. 65W ಫಾಸ್ಟ್ ಚಾರ್ಜರ್ ಆದ್ರೆ ಸಪೋರ್ಟ್ ಮಾಡುತ್ತೆ. ಡ್ಯುಯಲ್ ಫ್ಯಾನ್ ಲಿಕ್ವಿಡ್ ಕೂಲಿಂಗ್ ಸಿಸ್ಟಮ್ ಇಂದ ಬರುತ್ತೆ, ಸ್ಟೀರಿಯೋ ಸ್ಪೀಕರ್ಸ್ ಇರುತ್ತೆ, Windows 11 ಇಂದ ಈ ಒಂದು ಲ್ಯಾಪ್ಟಾಪ್ ಔಟ್ ಆಫ್ ಬಾಕ್ಸ್ ಆದ್ರೆ ಆಗುತ್ತೆ. ಸ್ಟೋರೇಜ್ ನೋಡ್ಕೊಂಡ್ರೆ 512GB ಇರುತ್ತೆ, ರ್ಯಾಮ್ ನೋಡ್ಕೊಂಡ್ರೆ 16GB ಆದ್ರೆ ಇರುತ್ತೆ. ಇನ್ನು ಈ ಲ್ಯಾಪ್ಟಾಪ್ ಪ್ರೈಸ್ ನೋಡ್ಕೊಂಡ್ರೆ 57,999 ಆದ್ರೆ ಇಟ್ಟಿದ್ದಾರೆ. April 13 ಈ ಲ್ಯಾಪ್ಟಾಪ್ ನ ಸೇಲ್ ಆದ್ರೆ ತರ್ತಿದ್ದಾರೆ. ಯಾರಾದ್ರೂ 50,000 60,000 ಒಳ್ಳೆ ಲ್ಯಾಪ್ಟಾಪ್ ನೋಡ್ತಾ ಇದ್ರೆ ಆರಾಮಾಗಿ ಈ ಒಂದು ಲ್ಯಾಪ್ಟಾಪ್ ಆದ್ರೆ ತಗೊಳ್ಳಿ. ಹಾಗೆ ರಿಯಲ್ಮಿ ಬಡ್ಸ್ Air 3 ಈ ಬಡ್ಸ್ ನು ಕೂಡ ನಿನ್ನೆ ಲಾಂಚ್ ಆದ್ರೆ ಮಾಡಿದ್ದಾರೆ. ಈ ಬಡ್ಸ್ ಸ್ಪೆಸಿಫಿಕೇಶನ್ಸ್ ನೋಡ್ಕೊಂಡ್ರೆ 10mm ಡ್ರೈವರ್ ನ ಯೂಸ್ ಮಾಡಿದ್ದಾರೆ, 42 dB ಸೌಂಡ್ ಇದು ರೆಡ್ಯೂಸ್ ಆದ್ರೆ ಮಾಡುತ್ತೆ, ಅಂದ್ರೆ ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಆದ್ರೆ ಸಪೋರ್ಟ್ ಮಾಡುತ್ತೆ. ಒಂದ್ ಸಲ ಚಾರ್ಜ್ ಮಾಡಿದ್ರೆ ಅಪ್ ಟು 30 hours ಪ್ಲೇ ಬ್ಯಾಕ್ ಟೈಮ್ ಬರುತ್ತೆ ಅಂತ ಹೇಳ್ಬಿಟ್ಟು ರಿಯಲ್ಮಿ ಅವರಾದ್ರೆ ಹೇಳ್ತಾ ಇದಾರೆ. IPX5 ವಾಟರ್ ರೆಸಿಸ್ಟೆಂಟ್ ಗೆ ಸಪೋರ್ಟ್ ಮಾಡುತ್ತೆ, ಡ್ಯುಯಲ್ ಡಿವೈಸ್ ಕನೆಕ್ಷನ್ ಇರುತ್ತೆ, ಹಾಗೆ ಬಂದ್ಬಿಟ್ಟು 88 ms ಲೋ ಲೇಟೆನ್ಸಿ ಆದ್ರೆ ಸಪೋರ್ಟ್ ಮಾಡುತ್ತೆ. ನೀವು ಗೇಮ್ ಮಾಡ್ಬೇಕಾದ್ರೆ ಈ ಒಂದು ಫೀಚರ್ ತುಂಬಾ ಚೆನ್ನಾಗಿ ಯೂಸ್ ಆದ್ರೆ ಆಗುತ್ತೆ. ಇನ್ನು ಈ ಬಡ್ಸ್ ಪ್ರೈಸ್ ನೋಡ್ಕೊಂಡ್ರೆ 3499 ಆದ್ರೆ ಇಟ್ಟಿದ್ದಾರೆ. April 7 ಈ ಬಡ್ಸ್ ನ ಸೇಲ್ ಆದ್ರೆ ತರ್ತಿದ್ದಾರೆ. ಯಾರಾದ್ರೂ 3,000 4,000 ಒಳ್ಳೆ ಬಡ್ಸ್ ನೋಡ್ತಾ ಇದ್ರೆ ಈ ಒಂದು ಬಡ್ಸ್ ಆದ್ರೆ ತಗೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ನಿಮಗೆ ಆನ್ಲೈನ್ ಅಲ್ಲಿ ಸಿಗುತ್ತೆ, ರಿಯಲ್ಮಿ ಅವ್ರದೇ ಹಳೇದು ಒಂದ್ ಸ್ವಲ್ಪ ಪ್ರೈಸ್ ಕಮ್ಮಿ ಇಟ್ಬಿಟ್ಟು ಮಾರ್ತಿರ್ತಾರೆ, ಅವನ್ ತಗೊಳೋದಿಕ್ಕಾದ್ರೆ ಹೋಗ್ಬೇಡ್ರಿ, ಈ ಒಂದು ಬಡ್ಸ್ ಆದ್ರೆ ತಗೊಳ್ಳಿ. ಇದೇ ಲಾಂಚ್ ಇವೆಂಟ್ ಅಲ್ಲಿ ರಿಯಲ್ಮಿ ಸ್ಮಾರ್ಟ್ ಟಿವಿ ಸ್ಟಿಕ್ ನು ಕೂಡ ಲಾಂಚ್ ಆದ್ರೆ ಮಾಡಿದ್ದಾರೆ. ಇದು ನಮಗೆ ಬಿಲ್ಟಿಂಗ್ ಕ್ರೋಮ್ ಕ್ಯಾಸ್ಟ್ ಇಂದ ಬರುತ್ತೆ, HDR10+ ಗೆ ಸಪೋರ್ಟ್ ಮಾಡುತ್ತೆ. Android 11 ಇಂದ ಈ ಒಂದು ಟಿವಿ ಸ್ಟಿಕ್ಕರ್ ರನ್ ಆದ್ರೆ ಆಗುತ್ತೆ. ಗೂಗಲ್ ಪ್ಲೇ ಸ್ಟೋರ್ ಇರುತ್ತೆ, ಹಾಗೆ ಬಂದ್ಬಿಟ್ಟು ಗೂಗಲ್ ಅಸಿಸ್ಟೆಂಟ್ ಕೂಡ ಸಪೋರ್ಟ್ ಮಾಡುತ್ತೆ. ಇನ್ನು ಈ ಸ್ಟಿಕ್ ಪ್ರೈಸ್ ನೋಡ್ಕೊಂಡ್ರೆ 2,999 ಆದ್ರೆ ಇಟ್ಟಿದ್ದಾರೆ. April 13 ಈ ಟಿವಿ ಸ್ಟಿಕ್ ನ ಸೇಲ್ ಆದ್ರೆ ತರ್ತಿದ್ದಾರೆ. ಸೊ ತುಂಬಾ ಜನರ ಮನೆಯಲ್ಲಿ ಆಂಡ್ರಾಯ್ಡ್ ಟಿವಿ ಇರೋದಿಲ್ಲ, ಸೊ ಆಂಡ್ರಾಯ್ಡ್ ಟಿವಿ ತಗೋಬೇಕು ಅಂದ್ರೆ ಮತ್ತೆ ದುಡ್ಡಾದ್ರೆ ಖರ್ಚಾಗುತ್ತೆ. ಸೊ ಇರೋ ಟಿವಿನ ಆಂಡ್ರಾಯ್ಡ್ ಆಗಿ ಕನ್ವರ್ಟ್ ಮಾಡ್ಕೊಳೋದಿಕ್ಕೋಸ್ಕರ ಈ ಒಂದು ಟಿವಿ ಸ್ಟಿಕ್ ತುಂಬಾ ಚೆನ್ನಾಗಿ ಯೂಸ್ ಆದ್ರೆ ಆಗುತ್ತೆ. ನಿಮಗೆ ತುಂಬಾ ಇದೆ, ಫೈರ್ ಫಾಕ್ಸ್ ಇದೆ, ಇನ್ನ ಬೇರೆ ಬೇರೆ ಕಂಪನೀಸ್ ಎಲ್ಲ ಸಿಗುತ್ತೆ ನಿಮಗೆ. ರಿಯಲ್ಮಿದು ಚೆನ್ನಾಗಿರುತ್ತೆ,
ನಮಗೆ ಒನ್ ಪ್ಲಸ್ ಇಂದ ಒನ್ ಪ್ಲಸ್ ನಾರ್ಡ್ ಟೂ ಟಿ ಈ ಮೊಬೈಲ್ ನ ಇನ್ನು ಲಾಂಚ್ ಆದ್ರೆ ಮಾಡಿಲ್ಲ. ಈ ಮೊಬೈಲ್ ಗೆ ಸಂಬಂಧಪಟ್ಟ ಡಿಸೈನ್ ಆಗಿ ಬಂದ್ಬಿಟ್ಟು ಸ್ಪೆಸಿಫಿಕೇಶನ್ಸ್ ಆದ್ರೆ ಲೀಕ್ ಆಗಿದೆ. ಈ ಮೊಬೈಲ್ ನಮಗೆ ಟ್ರಿಪಲ್ ಕ್ಯಾಮರಾ ಸೆಟ್ ಅಪ್ ಇರುತ್ತೆ, ಪಂಚ್ ಹೋಲ್ ಡಿಸ್ಪ್ಲೇ ಇಂದ ಬರುತ್ತೆ, 80 ವಾಟ್ ಫಾಸ್ಟ್ ಚಾರ್ಜರ್ ಆದ್ರೆ ಸಪೋರ್ಟ್ ಮಾಡುತ್ತೆ. ಡಿಸೈನ್ ಈ ಸಲ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಫುಲ್ಲಿ ಡಿಫ್ರೆಂಟ್ ಆಗಿ ತಂದಿದ್ದಾರೆ. ಇದುವರೆಗೂ ಈ ತರ ಡಿಸೈನ್ ಅಲ್ಲಿ ಯಾವ ಮೊಬೈಲ್ ನು ಕೂಡ ಲಾಂಚ್ ಆದ್ರೆ ಮಾಡಿರಲಿಲ್ಲ. ಫಸ್ಟ್ ಟೈಮ್ ಹೊಸ ಡಿಸೈನ್ ನ ಯೂಸ್ ಆದ್ರೆ ಮಾಡ್ತಿದ್ದಾರೆ. ಸೊ ನೋಡೋಣಂತೆ ಒನ್ ಪ್ಲಸ್ ನಾರ್ಡ್ ಟೂ ಟಿ ಈ ಮೊಬೈಲ್ ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಐಕ್ಯೂ ಇಂದ ಐಕ್ಯೂ ಝೆಡ್ ಸಿಕ್ಸ್ ಪ್ರೋ ಈ ಮೊಬೈಲ್ ನ ಅತಿ ಶೀಘ್ರದಲ್ಲಿ ನಮ್ಮ ಇಂಡಿಯಾದಲ್ಲಿ ಆದ್ರೆ ಲಾಂಚ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಸ್ನಾಪ್ ಡ್ರಾಗನ್ 778G ಪ್ರೊಸೆಸರ್ ನ ಆದ್ರೆ ಯೂಸ್ ಮಾಡಿದ್ದಾರೆ. ಈ ಪ್ರೊಸೆಸರ್ ನಿಮಗೆ 5G ಆದ್ರೆ ಸಪೋರ್ಟ್ ಮಾಡುತ್ತೆ. ಈ ಮೊಬೈಲ್ ಪ್ರೈಸ್ 25,000 ಒಳಗಿರುತ್ತೆ ಅಂತ ಹೇಳ್ಬಿಟ್ಟಾದ್ರೆ ಗೊತ್ತಾಗ್ತಾ ಇದೆ. ಒಂದು 20,000 22,000 ಈ ಮೊಬೈಲ್ ನ ಲಾಂಚ್ ಮಾಡಿದ್ರೆ ಕಿಲ್ಲರ್ ಮೊಬೈಲ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಸೇಲ್ಸ್ ಆದ್ರೆ ಇರುತ್ತೆ. ಸೊ ನೋಡೋಣಂತೆ ಐಕ್ಯೂ ಕಂಪನಿಯವರು ಐಕ್ಯೂ ಝೆಡ್ ಸಿಕ್ಸ್ ಪ್ರೋ ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ರಿಯಲ್ಮಿ ಇಂದ ರಿಯಲ್ಮಿ ಜಿಟಿ ಟೂ ಹಾಗೆ ಬಂದ್ಬಿಟ್ಟು ರಿಯಲ್ಮಿ ಜಿಟಿ ನಿಯೋ 3 ಎರಡು ಮೊಬೈಲ್ಸ್ ನ ಅತಿ ಶೀಘ್ರದಲ್ಲಿ ನಮ್ಮ ಇಂಡಿಯಾದಲ್ಲಿ ಆದ್ರೆ ಲಾಂಚ್ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಪೋಸ್ಟರ್ಸ್ ನ ನಿನ್ನೆ ಕನ್ಫರ್ಮ್ ಆದ್ರೆ ಮಾಡಿದ್ದಾರೆ ಕಮಿಂಗ್ ಸೂನ್ ಅಂತ ಹೇಳ್ಬಿಟ್ಟು. ಮೇ 4ನೇ ತಾರೀಕು ರಿಯಲ್ಮಿ 4th ಆನಿವರ್ಸರಿ ಇವೆಂಟ್ ಆದ್ರೆ ಇದೆ. ಏನಾದ್ರೂ ಲಾಂಚ್ ಮಾಡಿದ್ರೆ ಆ ಒಂದು ಇವೆಂಟ್ ಅಲ್ಲಿ ಮೊಬೈಲ್ಸ್ ನ ಲಾಂಚ್ ಆದ್ರೆ ಮಾಡಬಹುದು. ಹಾಗೆ ಬಂದ್ಬಿಟ್ಟು ವರ್ಲ್ಡ್ಸ್ ಫಸ್ಟ್ ರಿಯಲ್ಮಿ ಫ್ಲಾಗ್ಶಿಪ್ ಸ್ಟೋರ್ ನ ಅಹಮದಾಬಾದ್ ಅಲ್ಲಿ ಓಪನ್ ಆದ್ರೆ ಮಾಡ್ತಾ ಇದ್ದಾರೆ. ಸೊ ನೋಡೋಣಂತೆ ಈ ಎರಡು ಮೊಬೈಲ್ಸ್ ನ ನಮ್ಮ ಇಂಡಿಯಾದಲ್ಲಿ ಯಾವಾಗ ಲಾಂಚ್ ಮಾಡ್ತಾರೆ ಅಂತ. ಸೊ ಇಷ್ಟೇ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ ಟೆಕ್ ನ್ಯೂಸ್ ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. ಥ್ಯಾಂಕ್ ಯು ಗೈಸ್.